ನೆಗೆಟಿವ್ ಆಗಿ ಕೆಲವೊಂದು ಜನ ಹೇಳ್ತಾರೆ ಈ ಅಮಾವಾಸ್ಯೆ ಬಂದು ತುಂಬಾ ಕೆಟ್ಟದ್ದು, ಗ್ರಹಣ ಇದೆ, ಗ್ರಹಣ ಕರ್ನಾಟಕಕ್ಕೆ ಯಾವುದೇ ಭಾಗದಲ್ಲಿ ಗ್ರಹಣದ ಎಫೆಕ್ಟ್ ಇರಲ್ಲ. ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಗ್ರಹಣದಿಂದ ಏನೋ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಯಾವ ಈ ಅಮಾವಾಸ್ಯೆಯಲ್ಲಿ ಗ್ರಹಣ ಬಿದ್ದಿರೋದೇ ತುಂಬಾ ವಿಶೇಷ. ಈ ಹೋಮಕ್ಕೆ 3 ಬಾರಿ 5 ಬಾರಿ ಬಂದವರಿಗೆ 100ಕ್ಕೆ 100% ಪರಿಹಾರ ಸಿಕ್ಕಿದೆ. 100% ಪರಿಹಾರನು ಕೂಡ ಆಗಿದೆ. ಎರಡು ಮನೆಯಲ್ಲಿ ಎರಡು ಮೆಣಸಿಗೆ ಹಾಕೋದ್ರಿಂದ ತುಂಬಾ ಘಾಟಿ ಇರುತ್ತೆ. ಈಗ ನೀವು ನೋಡಿ, ಒಂದು 2 ನಿಮಿಷ ಮನೆಯಿಂದ ಅಮಾವಾಸ್ಯೆ ಬಂದು ಮಹಾಲಯ ಅಮಾವಾಸ್ಯೆ ಅಂತ ಕರೀತಾರೆ. ಈ ಮಹಾಲಯ ಅಮಾವಾಸ್ಯೆ ಅಂದ್ರೆ ಪಿತೃ ಪಕ್ಷ. ಯಾರ ಮನೆಯಲ್ಲಿ ಈಗ ಸತ್ತೋಗಿರುವಂತವ್ರು, ಏಜ್ ಆಗಿ ತೀರೋಗಿರ್ತಾರೆ, ಕಾಲವಾದವಂತವ್ರಿಗೆ ಇವತ್ತು ಪಿತೃದರ್ಪಣ ಮಾಡುವಂತದ್ದು ಒಂದು ವಿಶೇಷ ನಮ್ಮಲ್ಲಿ. ಪ್ರತಿ ಈಗಿಂದೇ ನಡೀತಿಲ್ಲ, ಹಲವಾರು ವರ್ಷಗಳಿಂದ ಹಲವಾರು ತಲೆಮಾರುಗಳು ನಡ್ಕೊಂಡ್ ಬರ್ತಿರುವಂತದನ್ನ ನಾವು ಮಾಡ್ತಿರುವಂತದ್ದು. ಈ ಹೋಮ ಬಂದು ವಾಮಾಚಾರ ಮಾಟಮಂತ್ರಗಳು ಯಾವುದೇ ತರದ ಅಂದ್ರೆ ನವರಾತ್ರಿ ಹಿಂದಿನ ದಿನ ಬಂದ್ರೆ ಒಂದು ವಿಶೇಷ ಅಮಾವಾಸ್ಯೆ, ಪಿತೃಪಕ್ಷದ ಅಮಾವಾಸ್ಯೆ. ಈ ಅಮಾವಾಸ್ಯೆ ಬಂದು ಎಲ್ಲರೂ ಹೇಳ್ತಾರೆ ಕೆಟ್ಟದ್ದಂತ. 100ಕ್ಕೆ 100% ಈ ಅಮಾವಾಸ್ಯೆ ಬಂದು ತುಂಬಾ ಒಳ್ಳೇದು. ಯಾಕೆಂದ್ರೆ ಇವತ್ತಿನ ದಿನ ಯಾರು ಸತ್ತೋಗಿರ್ತಾರೋ ಅವ್ರನ್ನ ಮರ್ತಿರುವಂತದ್ದನ್ನ ನೆನೆಸುವಂತ ದಿನ. ಯಾರ ಮನೇಲಿ ನೋಡಿ ಇವತ್ತು ಎಡೆ ಇಡ್ತಿದೀವಿ ನಾವು ಸತ್ತವ್ರಿಗೆ ಎಡೆ ಹಾಕ್ತಿದೀವಿ, ಅಥವಾ ಮರ್ತೋಗಿರೋದನ್ನ ಪೂಜೆ ಮಾಡಿ ಅರಿಯ ನೀರಲ್ಲಿ ನಾವು ಪಿತೃದರ್ಪಣ ಮಾಡ್ತಿದೀವಿ ಅನ್ನುವಂಥದ್ದು ಒಂದು ವಿಶೇಷ. ಈ ಅಮಾವಾಸ್ಯೆ ಬಂದು ಯಾವುದೇ ಕ್ಷಣದಲ್ಲಿ ಯಾವುದೇ ಕ್ಷೇತ್ರಕ್ಕೆ ಹೋದವ್ರಿಗೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತದೆ. ಈ ಅಮಾವಾಸ್ಯೆ ಬಂದೇ ಅದಕ್ಕೆ ಪಿತೃಪಕ್ಷ ಅಂತ ಹೇಳಿ ಹೆಸರು. ವಿಜಯಕಾಳಿ ಅಮ್ಮನವರು ಪ್ರತಿಯೊಂದು ಅಮಾವಾಸ್ಯೆ ಹುಣ್ಣಿಮೆ ಹಿಂದಿನ ದಿನ ನಡೆಯುತ್ತೆ. 12 ಗಂಟೆಯಿಂದ 1:30 ಆಗುವಂತ ಹೋಮ, ವಾಮಾಚಾರ ಮಾಟಮಂತ್ರಗಳು ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಸಿಗುತ್ತೆ. ಈ ಹೋಮಕ್ಕೆ ಬಂದು ಭಾಗವಹಿಸೋದ್ರಿಂದ ಏನೆಲ್ಲ ಪ್ರಯೋಜನಗಳು ಆಗ್ತವೆ ಅಂದ್ರೆ, ಹಣ ಕೊಟ್ಟು ಕಲ್ಕೊಂಡಿರ್ತೀರಿ, ಮಕ್ಕಳೇ ಆಗ್ತಿಲ್ಲ, ಎಲ್ಲಾ ಕಡೆ ಎಲ್ಲಾ ಕ್ಷೇತ್ರಕ್ಕೆ ಹೋಗಿ ಬಂದಿದೀವಿ, ಪರಿಹಾರ ಸಿಕ್ಕಿಲ್ಲ ಅನ್ನುವಂಥವ್ರು 3 ಬಾರಿ 5 ಬಾರಿ ಹೋಮಕ್ಕೆ ಬಂದು ಭಾಗವಹಿಸಿರುವಂತವ್ರಿಗೆ ತುಂಬಾ ವಿಶೇಷವಾಗಿದೆ. ಮತ್ತೆ ಈಗ ಮಾತಾಡುವಂತ ಭಕ್ತಾದಿಗಳನ್ನ ನೀವು ಕೂಡ ನೋಡಿರ್ತೀರಿ. ಅಂತದ್ದು ಏನಿದೆ ಅಂದ್ರೆ, ಇವತ್ತು ಕೆಲವೊಂದ್ ಕಡೆ ನೆಗೆಟಿವ್ ಆಗಿ ಕೆಲವೊಂದು ಜನ ಹೇಳ್ತಾರೆ ಈ ಅಮಾವಾಸ್ಯೆ ಬಂದು ತುಂಬಾ ಕೆಟ್ಟದ್ದು, ಗ್ರಹಣ ಇದೆ, ಗ್ರಹಣ ಕರ್ನಾಟಕಕ್ಕೆ ಯಾವುದೇ ಭಾಗದಲ್ಲೂ ಗ್ರಹಣದ ಎಫೆಕ್ಟ್ ಇರಲ್ಲ. ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಗ್ರಹಣದಿಂದ ಏನೋ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಯಾವ ಈ ಅಮಾವಾಸ್ಯೆಯಲ್ಲಿ ಗ್ರಹಣ ಬಿದ್ದಿರೋದೇ ತುಂಬಾ ವಿಶೇಷ, ತುಂಬಾ ಕಡಿಮೆ. ಗ್ರಹಣ ಬರುವಂತದ್ದೇ ತುಂಬಾ ಕಡಿಮೆ. ಈ ಅಮಾವಾಸ್ಯೆಯಲ್ಲಿ ಗ್ರಹಣ ಬಂದಿರೋದೇ ಒಂದು ವಿಶೇಷ. ನವರಾತ್ರಿ ಮುಂಚೆ ಗ್ರಹಣ ಬಂದಿರುವಂತದ್ದು ತುಂಬಾ ಕಡಿಮೆ. ಇವತ್ ಬಂದಿದೆ, ಮುಂದಿನ ದಿನಗಳಲ್ಲಿ ತುಂಬಾ ಒಳ್ಳೆದಾಗ್ತದೆ. ಮಳೆ ಬೆಳೆಗಳು ತುಂಬಾ ಚೆನ್ನಾಗಾಗ್ತದೆ. ರೈತರುಗಳಿಗೆ ತುಂಬಾ ವಿಶೇಷವಾಗಿ ಇನ್ ಮುಂದೆ ಮಳೆ ಅನುಕೂಲ ಆಗುವಂತ ದಿನಗಳು ತುಂಬಾ ಇದೆ. ಮಳೆ ಬರುವಂತ ಮಳೆ ಎಲ್ಲ ಇನ್ ಮುಂದೆ ಉಳಿತವೆ. ಕೆಲವರಿಗೆ ಒಂದ ಭಯ, ಮಳೆ ಬರ್ತಿಲ್ಲ ಮಳೆ ಬರ್ತಿಲ್ಲ ಸ್ವಾಮಿಗಳೇ, ಎಲ್ಲೋದ್ರೂ ನಮ್ ಕಡೆ ನೀರೇ ಬರ್ತಿಲ್ಲ ಅಂತ ಹೇಳಿ ಇರುವಂತವ್ರಿಗೆ ಇನ್ ಮುಂದೆ ಮಳೆ ತುಂಬಾ ಹೆಚ್ಚಾಗಿ ಮಳೆ ಬೀಳುವಂತ ಒಂದು ವಿಶೇಷ ದಿನಗಳಿದೆ. ನವರಾತ್ರಿ ಕೆಳಮೇಲೆ ನೋಡಿ ಮಳೆ ಖಂಡಿತ ಆಗುತ್ತೆ. ಈ ಚಿಹ್ನೆ ಬಂದು ಯೋನಿ ಕುಂಡ ಅಂತ ಹೇಳುವಂತದ್ದು, ಪ್ರತ್ಯೇಕದಲ್ಲಿ ಏನು ಯೋನಿ ಕುಂಡದಲ್ಲಿ ಹೋಮ ಮಾಡೋದ್ರಿಂದ ತುಂಬಾ ವಿಶೇಷವಾಗಿರುತ್ತೆ. ಕೆಲವರಿಗೆ ಇದು ಹೃದಯ ಭಾಗ, ನಮ್ಮಲ್ಲಿ ಹೃದಯ ಭಾಗ ಯಾವ ರೀತಿ ಇರುತ್ತೆ ಆ ಆಕಾರ ಚಿಹ್ನೆ ತೋರಿಸುವಂತ ಒಂದು ವಿಶೇಷ. ಎರಡು ಮನೆಯಲ್ಲಿ ಎರಡು ಮೆಣಸಿನಕಾಯಿ ಹಾಕೋದ್ರಿಂದ ತುಂಬಾ ಘಾಟಿ ಇರುತ್ತೆ. ಈಗ ನೀವು ನೋಡಿ, ಒಂದು ಪ್ರತ್ಯಂಗಿಡ ಅಂದ್ರೆ ಮೆಣಸಿನಕಾಯಿನ ಕಾರಣ ತಿಂದು ನುಂಗೋಣ ಅಂತ. ನಾವು 9 ಶಕ್ತಿ ದೇವತೆಗಳಲ್ಲಿ ಇದೊಂದು ಶಕ್ತಿ ದೇವತೆ. ಪ್ರತ್ಯಂಗಿಡ ಅಂದ್ರೆ ವಾಮಾಚಾರ ಮಾಟ ಮಂತ್ರಗಳು, ಆರೋಗ್ಯ ಕಾಲ್ ಬಿದ್ದಿದೆ ನಮ್ ಕೈ ಬರ್ತಿಲ್ಲ, ಎಲ್ಲೋ ಹೋಗಿ ಮಾಡಿಸ್ಬಿಟ್ಟವ್ರೆ, ನಮ್ಗೆ ಪರಿಹಾರ ಸಿಕ್ಕಿಲ್ಲ ಅನ್ನೋರು ಈ ಹೋಮಕ್ಕೆ 3 ಬಾರಿ ಬಂದು ಭಾಗವಹಿಸೋದ್ರಿಂದ ತುಂಬಾ ವಿಶೇಷವಾಗಿ ಅನುಕೂಲ ಆಗ್ತದೆ. ಈ ಹೋಮದಿಂದ ಪ್ರಯೋಜನಗಳು ಏನಂದ್ರೆ, ಪ್ರತಿ ಅಮಾವಾಸ್ಯೆ ಪ್ರತಿಯೊಂದು ಬರೋದ್ರಿಂದ ಒಂದ್ 3 ಬಾರಿ 5 ಬಾರಿ ಬಂದ್ರೆ ನಿಮ್ಗೆ ಗೊತ್ತಾಗ್ತದೆ. ನಾ ಉಪ್ಪನ್ನ ಹಾಕೋದ್ರಿಂದ ಅಂದ್ರೆ ಮನೆಯಲ್ಲಿ ಲಕ್ಷ್ಮಿ ನಿಲ್ತಿಲ್ಲ, ಎಲ್ಲರೂ ಮನೆಯಲ್ಲಿ ದುಡ್ಡು ನಿಲ್ತಿಲ್ಲ. ನಮ್ಗೆ ಈಗ 10 ಜನ ಇರ್ತಾರೆ, 10 ಜನ ಬರಕ್ಕಾಗಲ್ಲ. ನೆಗೆಟಿವ್ ಥಾಟ್ಸ್ ಅಂದ್ರೆ ಬ್ಲಾಕ್ ಮ್ಯಾಜಿಕ್, ಈಗ 10 ಜನ ಬರಕ್ಕಾಗಲ್ಲ. ಒಂದು ಮನೆಯಲ್ಲಿ 3 ಅಡಿ ಉಪ್ಪನ್ನ ನೀರ್ಸ್ಕೊಂಡ್ಬಂದು ಹೋಮಕ್ಕೆ ಹಾಕೋದ್ರಿಂದ ತುಂಬಾ ವಿಶೇಷವಾಗಿ 10 ಜನ ಭಾಗವಹಿಸೋ ರೀತಿ ಪವರ್ ಇರುತ್ತೆ. ಅದಕ್ಕೆ ಹೋಮನ್ನ ಕಲ್ಲುಪ್ಪನ್ನ ತಂದು 3 ಅಡಿ ಉಪ್ಪನ್ನ ಹಾಕೋದ್ರಿಂದ ವಿಶೇಷವಾಗಿ ಅನುಕೂಲ ಆಗ್ತದೆ. ಮತ್ತೆ ಕೆಲವರಿಗೆ ಅಳಸಿನ ಸೌದೆ ತಂದು ಹಾಕಿದ್ದಾರೆ ಹೋಮ್ನಲ್ಲಿ. ಅಳಸಿನ ಸೌದೆ ಹಾಕೋದ್ರಿಂದ ನಾವ್ ಎಲ್ಲೇ ಹೋಗೋರು ಪರಿಹಾರನೇ ಸಿಕ್ತಿಲ್ಲ, ಸುಮ್ನೆ ಮಾಡಿಸಿದಾರೆ ಅಂತ ಹೋಗ್ತೀವಿ ಹೇಳ್ತಿದ್ದಾರೆ, ನಮ್ಗೆ ಪರಿಹಾರನೇ ಆಗ್ತಿಲ್ಲ ಅನ್ನುವಂಥವ್ರು ಈ ಹೋಮಕ್ಕೆ ಅಳಸಿನ ಸೌದೆ ತಂದು ಹಾಕೋದ್ರಿಂದ ವಿಶೇಷವಾಗಿ ಅನುಕೂಲ ಆಗ್ತದೆ. ಈ ಹೋಮಕ್ಕೆ 3 ಬಾರಿ 5 ಬಾರಿ ಬಂದವರಿಗೆ 100ಕ್ಕೆ 100% ಪರಿಹಾರ ಸಿಕ್ಕಿದೆ. ಸಿಕ್ಕಿದೆ 100% ಪರಿಹಾರನು ಕೂಡ ಆಗಿದೆ. ಬಹಳ ನಿಮ್ಮ